ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆ ಗಣೇಶ್ಗುಡಿಗೆ ಬಂದಿದ್ದೀರಾ? ಒಳ್ಳೆ ರಿಸಾರ್ಟ್ ಹುಡುಕ್ತಿದ್ದೀರಾ? ಈ ರಿಸಾರ್ಟ್ ದಲ್ಲಿ ಏನೇನು ಆಕ್ಟಿವಿಟೀಸ್ ಅದಾವ ಬರೀ ತೋರಿಸ್ತು. ಫಸ್ಟ್ ವೆಲ್ಕಮ್ ಟು ಅಶೋಕ ಜಂಗಲ್ ರಿವರ್ ರಿಸಾರ್ಟ್. ಆಲ್ ರಿವರ್ ಆಕ್ಟಿವಿಟಿ ಬರುತ್ತೆ, ಲೈಕ್ ಬೋಟಿಂಗ್ ನೋಡ್ಬೋದು. ಕಯಾಕಿಂಗ್ ಮಾಡ್ತಾ ಇದ್ದಾರೆ. ಸೊ ನೀವು ವಾಟರ್ ರೋಲ್ ಅಬ್ಸಾರ್ಬಿಂಗು ಮಾಡ್ಬೋದು. ರಿವರ್ ಜಿಪ್ ಲೈನು ಬರುತ್ತೆ. ಆಮೇಲೆ ನೀವು ರಾಫ್ಟಿಂಗು ಮಾಡ್ಕೋಬಹುದು. ಮ್ಯಾಗಡೆ ಸ್ಕೈ ಸೈಕ್ಲಿಂಗ್ ಸಿಗುತ್ತೆ. ಲ್ಯಾಂಡ್ ಜಿಪ್ ಲೈನ್ ಇರುತ್ತೆ. 60 ಡಿಗ್ರಿ ಸೈಕ್ಲಿಂಗ್ ಇದೆ. ಎಲ್ಲ ವೆಜ್ ನಾನ್ ವೆಜ್ ಅನ್ಲಿಮಿಟೆಡ್ ಬಫೆ ಆಗಿರುತ್ತೆ. ರೇನ್ ಡ್ಯಾನ್ಸ್ ಇರುತ್ತೆ, ಸ್ವಿಮ್ಮಿಂಗ್ ಪೂಲ್ ಇರುತ್ತೆ. ಇಲ್ಲಿ ನಾನ್ ಎಸಿ ರೂಮ್ ಇಂದ ಎಸಿ ಡೋರ್ಮೆಟ್ ಮಹಾರಾಜ ಜೋಧ್ಪುರಿ ಟೆಂಟ್ಸ್ ಆಗಿರುತ್ತೆ. ವ್ಯೂವರ್ಸ್ ಯಾರಾದ್ರೂ ಈ ವಿಡಿಯೋ ನೋಡ್ಕೊಂಡು ಬಂದ್ರೆ ನಮ್ ಕಡೆ ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಮಾಡಿಬಿಟ್ಟು ಅವರಿಗೆ ರೂಮ್ ಅನ್ನ ಪ್ರೊವೈಡ್ ಮಾಡ್ತೀವಿ. ಎಕ್ಸ್ಪೋಸ್ ಬಿಸ್ನೆಸ್ ಹೆಸರು ತಗೊಂಡ್ರೆ ನಿಮಗೆ ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಸಿಗುತ್ತೆ.